ಬೆಳಗ್ಗೆ ಎದ್ರೆ ಸಾಕು ಈ ಚಳಿಗೆ ನಮಗೆ ಕಾಫಿ ಕುಡಿಬೇಕು ಅಂತ ಅನ್ಸುತ್ತೆ. ಸಂಜೆ ವರ್ಕಿಂದ ಬಂದು ತುಂಬಾ ಸುಸ್ತಾದಾಗ ಕಾಫಿ ಕುಡಿಬೇಕು ಅಂತ ಅನ್ಸುತ್ತೆ. ಕೆಲವು ಜನಕ್ಕೆ ಈ ಕಾಫಿ ಒಂದು ಅಡಿಕ್ಷನ್ ಇದ್ದಂಗೆ. ತಲೆನೋವು ಬಂದಾಗ, ಸುಸ್ತಾದಾಗ, ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ದಲೇ ಇದ್ದಾಗ ಅಥವಾ ನಿದ್ದೆ ಬಂದಾಗ ಕಾಫಿನ ಕುಡಿತಾರೆ. ಇನ್ನು ಕೆಲವರಂತೂ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಸಾಕು, ಅವ್ರಿಗೆ ಕಾಫಿ ಕೊಡೋದ್ರ ಮುಖಾಂತರ ಇವರು ಕೂಡ ಕಾಫಿನ ಕುಡಿತಾರೆ. ಸೊ ಈ ಕಾಫಿ ಎಂದಕ್ಕೆ ಇಷ್ಟೊಂದು ಅಡಿಕ್ಟಿವ್ ಆಗಿದೆ ಅಂತ ನಿಮ್ಗೆ ಏನಾದರೂ ಗೊತ್ತಾ? ಸೊ ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಕಾಫಿಲಿರುವಂತಹ ಕೆಫಿನ್ ನಮ್ಮ ಬ್ರೈನಲ್ಲಿರುವಂತಹ ಐನೋಸಿನ್ ಅನ್ನೋ ಒಂದು ಕೆಮಿಕಲನ್ನು ಬ್ಲಾಕ್ ಮಾಡುತ್ತೆ. ಅದರಿಂದ ನಮ್ಗೆ ಯಾವುದೇ ಥರ ನಿದ್ದೆ ಬರಲ್ಲ, ಅಲರ್ಟ್ ಆಗಿರ್ತೀವಿ ಮತ್ತು ಎನರ್ಜೆಟಿಕ್ ಆಗಿ ಇರ್ತೀವಿ. ಕಾಫಿಲಿರುವಂತಹ ಕೆಫಿನ್ ಡೋಪಮೈನ್ ಸೆಕ್ರೀಷನ್ ಅನ್ನು ಜಾಸ್ತಿ ಮಾಡುತ್ತೆ. ಡೋಪಮೈನ್ ಇಸ್ ಅ ನ್ಯೂರೋ ಟ್ರಾನ್ಸ್ಮಿಟರ್ ವಿಚ್ ಇಸ್ ರೆಸ್ಪಾನ್ಸಿಬಲ್ ಫಾರ್ ಪ್ಲೆಷರ್ ಆ್ಯಂಡ್ ರಿವಾರ್ಡ್. ಸೊ ಅದರಿಂದ ನಮಗೆ ಕಾಫಿ ಕುಡಿದಾಗ ಗುಡ್ ಫೀಲಿಂಗ್ ಆಗುತ್ತೆ. ಆ್ಯಂಡ್ ಕಾಫಿಲಿರುವಂತಹ ಕೆಫಿನಿಗೆ ನಮ್ಮ ಬ್ರೈನು ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ನಮಗೆ ಪದೇ ಪದೇ ಕಾಫಿ ಕುಡಿಬೇಕು ಅಂತ ಅನಿಸ್ತಾ ಇರುತ್ತೆ. ಕಾಫಿ ಕುಡಿಯೋದ್ರಿಂದ ಆಗೋ ಅಡ್ವಾಂಟೇಜಸ್ ಏನು ಗೊತ್ತಾ? ಸುಸ್ತು ಕಮ್ಮಿ ಆಗುತ್ತೆ, ಟೈರ್ಡ್ನೆಸ್ ಕಮ್ಮಿ ಆಗುತ್ತೆ, ತಲೆನೋವು ಕಮ್ಮಿ ಆಗುತ್ತೆ, ಡಿಪ್ರೆಷನ್ ಕಮ್ಮಿ ಆಗುತ್ತೆ, ಲಿವರ್ ಹೆಲ್ತನ್ನ ಸಪೋರ್ಟ್ ಮಾಡುತ್ತೆ. ಕಾಫಿಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಏನಿದೆ ಅದು ನಮ್ಮ ಸೆಲ್ಲನ್ನು ಡ್ಯಾಮೇಜ್ ಆಗದಲ್ಲೇ ಇರೋ ಥರ ನೋಡ್ಕೊಳ್ಳುತ್ತೆ ಮತ್ತು ಇನ್ಫ್ಲಮೇಷನನ್ನು ರೆಡ್ಯೂಸ್ ಮಾಡುತ್ತೆ. ಪಾರ್ಕಿನ್ಸನ್ ಅನ್ನೋ ಒಂದು ಡಿಸೀಸಿನ ರಿಸ್ಕನ್ನು ರೆಡ್ಯೂಸ್ ಮಾಡುತ್ತೆ. ಜಾಸ್ತಿ ಕಾಫಿ ಕುಡಿಯೋದ್ರಿಂದ ಆಗುವಂತಹ ಡಿಸ್ಅಡ್ವಾಂಟೇಜಸ್ ಏನು ಅಂತ ನೋಡೋಣ. ಜಾಸ್ತಿ ಕಾಫಿ ಕುಡಿಯೋದ್ರಿಂದ ಕಾಫಿಲಿರುವಂತಹ ಕೆಫಿನಿಗೆ ನಮ್ಮ ಬ್ರೈನು ಡಿಪೆಂಡ್ ಆಗಿರುತ್ತೆ. ನೀವು ಸಡನ್ ಆಗಿ ಬಿಟ್ಟಾಗ ನಿಮಗೆ ಸುಸ್ತಾಗುತ್ತೆ ಮತ್ತು ಹೆಡ್ಏಕ್ ಫೀಲಿಂಗು ಆಗುತ್ತೆ. ಕಾಫಿ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ, ಆ್ಯಸಿಡ್ ರಿಫ್ಲೆಕ್ಸ್ ಆಗುತ್ತೆ, ಆ್ಯಸ್ ವೆಲ್ ಆಸ್ ಸ್ಟಮಕ್ ಇರಿಟೇಷನ್ ಆಗುತ್ತೆ. ಕಾಫಿನ ಕಮ್ಮಿ ಕುಡೀರಿ ಅಂತ ಹೈಪರ್ ಟೆನ್ಷನ್ ಇರುವಂತಹ ಪೇಷಂಟ್ಗಳಿಗೆ, ಹಾರ್ಟ್ ಪೇಷಂಟ್ಗಳಿಗೆ, ಪ್ರೆಗ್ನೆಂಟ್ ವುಮೆನ್ಗಳಿಗೆ ಡಾಕ್ಟರ್ಸ್ಗಳು ಸಜೆಸ್ಟ್ ಮಾಡ್ತಾರೆ. ನಮ್ಮ ಹಿರಿಯರು ಹೇಳೋ ಥರ ಅತಿಯಾದರೆ ಅಮೃತವೂ ಕೂಡ ವಿಷ ಅಂತ. ಅದೇ ಥರ ಕಾಫಿನ ನಾವು ಅತಿಯಾಗಿ ಕುಡಿದ್ರೆ ಅದರಿಂದನೂ ಕೂಡ ನಮಗೆ ಎಷ್ಟೊಂದು ಡಿಸ್ಅಡ್ವಾಂಟೇಜಸ್ ಆಗುತ್ತೆ. ಬಟ್ ಅದನ್ನೇ ನಾವು ಲಿಮಿಟಲ್ಲಿ ಕುಡಿದ್ರೆ ಅದರಿಂದ ತುಂಬ ಅಡ್ವಾಂಟೇಜಸ್ಗಳು ಕೂಡ ಆಗುತ್ತೆ. ಸೊ ಕಾಫಿನ ಲಿಮಿಟಲ್ಲಿ ಕುಡೀರಿ, ಯಾವುದನ್ನು ಕೂಡ ಎಕ್ಸಸ್ ಆಗಿ ಕುಡಿಬೇಡಿ.